Hi friends, Namaste. So today we are going to discuss how to use a inhaler. Inhaler means this instrument. This is usually used by patients with asthma or chronic obstructive pulmonary disease, or sometimes even when patients have bronchitis or in persisting cough. So this has many uses. ಸೊ ಸಾಮಾನ್ಯವಾಗಿ ನಾವು ಪೇಷಂಟ್ಸಿಗೆ ಕ್ಲಿನಿಕಲ್ಲಿ ಹೇಳಿದಾಗ ಇದನ್ನು ಬಳಸಿ ಅಂತ ಇದನ್ನು ಹೇಳ್ಕೊಡೋ ವಿಧಾನ ನಮಗೆ ಟೈಮ್ ಸಿಗಲ್ಲ. ಸೊ ಐ ಥಾಟ್ ಐ ವಿಲ್ ಮೇಕ್ ಅ ವಿಡಿಯೋ ಆಫ್ ದಿಸ್ ಆ್ಯಂಡ್ ಇಟ್ ವಿಲ್ ಬಿ ಯೂಸ್ಫುಲ್ ಫಾರ್ ಮೆನಿ ಪೇಷಂಟ್ಸ್ ಹೌ ಟು ಪ್ರಾಪರ್ಲಿ ಯೂಸ್ ದಿಸ್. ಮತ್ತು ಕೆಲವೊಮ್ಮೆ ಪೇಷಂಟ್ಸ್ ಇದನ್ನು ಬಳಸ್ತಾರೆ, ಬಟ್ ದೇ ಕಮ್ ಬ್ಯಾಕ್ ಟೆಲ್ಲಿಂಗ್ ದಟ್ ಪ್ರಯೋಜನ ಆಗಲಿಲ್ಲ, ಉಪಯೋಗ ಆಗಲಿಲ್ಲ ಇದನ್ನು ಯೂಸ್ ಮಾಡಿದ್ರು ಸಹ ಅಂತ. ಸಾಮಾನ್ಯವಾಗಿ ತಪ್ಪಾಗಿ ಬಳಸಿದ್ರೆ, ಕರೆಕ್ಟ್ ಟೆಕ್ನಿಕ್ ಯೂಸ್ ಮಾಡದೆ ಹೋದರೆ ಅದರಿಂದ ಪ್ರಯೋಜನ ಆಗಲ್ಲ. ಸೊ ಲೆಟ್ ಅಸ್ ಸಿ ಇದನ್ನ ಹೆಂಗೆ ಕರೆಕ್ಟಾಗಿ ಬಳಸೋದು ಅನ್ನೋದನ್ನ ನಾನು ಡೆಮಾನ್ಸ್ಟ್ರೇಟ್ ಮಾಡ್ತೇನೆ. ಸೊ ಪೇ ಅಟೆನ್ಷನ್ ಫಾರ್ ದ್ಯಾಟ್. ಸೊ ಇನ್ಹೇಲರ್ನ ಯು ಹ್ಯಾವ್ ಟು ಯೂಸ್ ಇಟ್ ಲೈಕ್ ಈ ಥರ ಇಟ್ಕೋಬೇಕು. ದಿಸ್ ಇಸ್ ರಾಂಗ್. ಈ ಥರ ಇಟ್ಕೊಳ್ಳೋದು ತಪ್ಪು. ದಿಸ್ ಇಸ್ ನಾಟ್ ಕರೆಕ್ಟ್. ಈ ಮೌತ್ ಪೀಸ್ ಅಂತೀವಲ್ಲ, ದಿಸ್ ಇಸ್ ಕಾಲ್ಡ್ ಎಸ್ ಮೌತ್ ಪೀಸ್. ಇದು ಕೆಳಗಡೆ ಬರಬೇಕು. ದಿಸ್ ಶುಡ್ ಕಮ್ ಡೌನ್ ಆ್ಯಂಡ್ ಯುವರ್ ಹ್ಯಾಂಡ್ ಶುಡ್ ಗೋ ಅಪ್ ಲೈಕ್ ದಿಸ್. ಈ ಥರ ಇಟ್ಕೋಬೇಕು ಇದನ್ನು. ದಿಸ್ ಥಮ್ ಶುಡ್ ಕಮ್ ಆನ್ ದಿಸ್. ಸಿ ಹಿಯರ್, ಇದ್ರ ಮೇಲೆ, ರೈಟ್, ಹೀಗೆ. And this is the mouthpiece. ಕ್ಯಾಪ್ ಇರುತ್ತೆ. ಯು ಶುಡ್ ರಿಮೂವ್ ದ ಕ್ಯಾಪ್. ಕ್ಯಾಪ್ ರಿಮೂವ್ ಮಾಡದಲ್ಲೇ ಹಾಗೆ ಇನ್ಹೇಲ್ ಮಾಡ್ಕೊಳ್ಳೋ ಹಾಗಿಲ್ಲ. ಕೆಲವೊಂದು ಪೇಷಂಟ್ಸ್ ಕನ್ಫ್ಯೂಸ್ ಮಾಡ್ಕೊಂಡು ದೇ ಪ್ರೆಸ್ ಇಟ್ ವಿತ್ ಕ್ಯಾಪ್ ಸಮೇತ ಪ್ರೆಸ್ ಮಾಡ್ಕೊಳ್ತಾರೆ. ಸೊ ಮೆಡಿಸಿನ್ ಬರೋದಿಲ್ಲ. ಸೊ ಫಸ್ಟ್ ಥಿಂಗ್ ಇಸ್ ರಿಮೂವ್ ದ ಕ್ಯಾಪ್, ಫಸ್ಟ್ ಸ್ಟೆಪ್. ಅಂಡ್ ದೆನ್ ಸೆಕೆಂಡ್ ಸ್ಟೆಪ್ ಇಸ್ ಶೇಕ್ ಇಟ್ ನೈಸ್ಲಿ, ಚೆನ್ನಾಗಿ ಅಲ್ಲಾಡಿಸಿ, ಸೊ ದಟ್ ಮೆಡಿಸಿನ್ ಗೆಟ್ಸ್ ಮಿಕ್ಸ್ಡ್ ಅಪ್, ಯು ಡೋಂಟ್ ಗೆಟ್ ಅ ಸೆಡಿಮೆಂಟ್. And then the third one is you have to breathe out. ಉಸಿರನ್ನ ಫಸ್ಟ್ ಆಚೆ ಬಿಡಬೇಕು ದೀರ್ಘವಾಗಿ. Look at me. And then the fourth step is keep it tightly. ಅಥವಾ ಸೈಡ್ ಇಂದ ತೋರಿಸ್ತೀನಿ, that would be more beneficial. ಅದು ಏರ್ ಸೀಲ್ ಆಗಿರಬೇಕು, ಲೂಸ್ ಆಗಿರಬಾರ್ದು, ಬಾಯಿ ಲೂಸ್ ಆಗಿರಬಾರ್ದು, ಟೈಟ್ ಆಗಿ ಕಚ್ಕೋಬೇಕು, ಸೊ ದಟ್ ಮೆಡಿಸಿನ್ ಆಚೆ ಹೋಗದೆ ಇರೋ ತರ. ಅಂಡ್ ದೆನ್ ಈ ಪ್ರೆಸ್ ಮಾಡೋದು ಈ ತರ ಇದರಲ್ಲಿ ಥಂಬಲ್ಲಿ, ಅಂಡ್ ಎಳ್ಕೊಳ್ಳೋದು ಎರಡು ಒಂದೇ ಸತಿ ಆಗಬೇಕು. ಬೋತ್ ಶುಡ್ ಹ್ಯಾಪನ್ ಎಟ್ ಸೇಮ್ ಟೈಮ್. ಪ್ರೆಸ್ ಮಾಡಿದ್ಮೇಲೆ ಎಳ್ಕೊಳ್ಳೋದು ಅಥವಾ ಎಳ್ಕೊಂಡ ನಂತರ ಪ್ರೆಸ್ ಮಾಡೋದು ಮಾಡಬಾರ್ದು. ಐ ವಿಲ್ ಶೋ ಇಟ್, ಜಸ್ಟ್ ಲುಕ್ ಎಟ್ ಇಟ್. ಐ ಥಿಂಕ್ ನೀವು ಅಬ್ಸರ್ವ್ ಮಾಡಿದ್ರೆ ನಾನು ಉಸಿರು ಆಚೆ ಬಿಟ್ಟಾಗ ಸ್ವಲ್ಪ ಹೊಗೆ ಆಚೆ ಬಂತು. ದಟ್ ಮೀನ್ಸ್ ದ ಮೆಡಿಸಿನ್ ಹಸ್ ಗಾನ್ ಔಟ್. ಔಷಧಿ ಆಚೆ ಹೋಗಿದೆ ಅಂತ. ಸೊ ಪ್ರಯೋಜನ ಇಲ್ಲ. ದಟ್ ಇಸ್ ಅ ರಾಂಗ್ ಥಿಂಗ್. ಸೊ ಐ ಶೋ ಇಟ್ ಅಗೇನ್. ಎಳ್ಕೊಂಡ್ಮೇಲೆ ಉಸಿರು ಎಳ್ಕೊಳ್ಳೋದು ಗಂಟ್ಲು ಒಳಗಡೆನೆ ಹೋಗ್ಬೇಕು. ದಿ ಮೆಡಿಸಿನ್ ಶುಡ್ ಗೋ ಇನ್ ಥ್ರೂ ಅಂಡ್ ಥ್ರೂ ಯುವರ್ ಥ್ರೋಟ್ ಇನ್ ಟು ದ ಲಂಗ್ಸ್, ಟು ದ ಬ್ರಾಂಕೈ ಆರ್ ಬ್ರಾಂಕಸ್. ನೀವು ಉಸಿರನ್ನ ಎಳ್ಕೊಂಡು ಆ ಉಸಿರನ್ನ ಇಲ್ಲೇ ಹಿಡಿದಿಟ್ಕೋಬಾರ್ದು. ಯು ಶುಡ್ ನಾಟ್ ಹೋಲ್ಡ್ ದಿ ಮೆಡಿಸಿನ್ ಇನ್ ದ ಥ್ರೋಟ್. And then when you slowly breathe out, all medicine comes out either through the mouth or through the nose. ಮೂಗಿನ ಮುಖಾಂತರ ಅಥವಾ ಬಾಯಿನ ಮುಖಾಂತರ ಮೆಡಿಸಿನ್ ಬರಬಾರ್ದು. ಸೊ ಐ ವಿಲ್ ಶೋ ಯು ದ ರೈಟ್ ವೇ. ಇದನ್ನ ನೋಡ್ಕೊಳ್ಳಿ. ಸಿ, ಈಗ ಬರಲಿಲ್ಲ ಮೆಡಿಸಿನ್. ದಿಸ್ ಇಸ್ ದ ಕರೆಕ್ಟ್ ಥಿಂಗ್. ಈಗ ಐ ವಿಲ್ ಶೋ ಯು ದ ರಾಂಗ್ ವೇ ಆಫ್ ಡೂಯಿಂಗ್ ಇಟ್. ತಪ್ಪು ಹೆಂಗ್ ಮಾಡ್ತಾರೆ ಅನ್ನೋದನ್ನ ತೋರಿಸ್ತೇನೆ. ಸಿ, ಈಗ ಐ ಥಿಂಕ್ ಯು ಸಾ ಬಾಯಿಂದ ಮೆಡಿಸಿನ್ ಆಚೆ ಬಂದ್ಬಿಡ್ತು. ಕೆಲವೊಮ್ಮೆ ಮೂಗಿಂದನೂ ಮೆಡಿಸಿನ್ ಆಚೆ ಬರ್ಬೋದು. ಮೂಗಿಂದ ಮೆಡಿಸಿನ್ ಆಚೆ ಬಂತು. ಸೊ ದಟ್ ಯು ಶುಡ್ ನಾಟ್ ಡೂ. ಸೊ ಈ ಮೆಡಿಸಿನ್ ಒಳಗಡೆ ಹಾಕೊಂಡಾಗ ಒಳಗಡೆ ಉಸಿರನ್ನ ಎಳ್ಕೋಬೇಕು. ಲಂಗ್ಸ್ ಅಲ್ಲಿ ಉಸಿರು ಹೋಗ್ಬೇಕು ಶ್ವಾಸಕೋಶದ ಮುಖಾಂತರ. ಅಂಡ್ ದೆನ್ ಉಸಿರನ್ನ ಎಳ್ಕೊಂಡ ನಂತರ ಒಂದು ಫಾರ್ ಫ್ಯೂ ಸೆಕೆಂಡ್ಸ್ ಉಸಿರನ್ನ ಹೋಲ್ಡ್ ಮಾಡಬೇಕು, ಬ್ರೆತ್ನ ಹೋಲ್ಡ್ ಮಾಡಬೇಕು. ಇಲ್ಲದೆ ಹೋದ್ರೆ ಒಳಗಡೆ ಹೋಗಿರೋ ಮೆಡಿಸಿನ್ ಪುನಃ ಆಚೆ ಬಂದ್ಬಿಡುತ್ತೆ. ಸೊ ವಿಲ್ ರಿಪೀಟ್ ಇಟ್ ಅಗೈನ್. ಪುನಃ ರಿಪೀಟ್ ಮಾಡೋಣ ಫ್ರಮ್ ದ ಬಿಗಿನಿಂಗ್. ಸೊ ದಿಸ್ ಇಸ್ ದ ಇನ್ಹೇಲರ್. ಯು ಶುಡ್ ನಾಟ್ ಹೋಲ್ಡ್ ಲೈಕ್ ದಿಸ್. ಈ ತರ ಇಟ್ಕೋಬಾರ್ದು. ಕೆಳಗಡೆ ಮೌತ್ ಪೀಸ್ ಕೆಳಗಡೆ ಬರೋ ತರ ಕ್ಯಾಪ್ ತೆಗಿಬೇಕು, ಶೇಕ್ ಮಾಡಬೇಕು, ಉಸಿರನ್ನ ಜೋರಾಗಿ ಆಚೆ ಬಿಡಬೇಕು ಫಸ್ಟು.
ನಿಧಾನಕ್ಕೂ ಆಚೆ ಬಿಡಬೇಕು. ಸೊ ದಿಸ್ ಇಸ್ ಕಾಲ್ಡ್ as ಇನ್ಹೇಲರ್. ಈ ಇನ್ಹೇಲರ್ ಬಿಟ್ಟು ದೇರ್ ಆರ್ ಮೆನಿ ಅದರ್ ಎಕ್ವಿಪ್ಮೆಂಟ್ಸ್ ಆರ್ ಇನ್ಸ್ಟ್ರೂಮೆಂಟ್ಸ್ ಯೂಸ್ಡ್ ಫಾರ್ ದ ಸೇಮ್ ಪರ್ಪಸ್. ತುಂಬಾ ತಿಂಗಳಗಟ್ಟಲೆ ಕೆಮ್ಮಿದ್ರೆ, ಉಸಿರಾಟ್ಲಿಕ್ಕೆ ತೊಂದರೆ ಇದ್ರೆ, ಕಫ ಇದ್ರೆ, ಡಿಫರೆಂಟ್ ಪರ್ಪಸಸ್ ವಿ ಗಿವ್ ದಿಸ್. ಅಸ್ತಮಾ ಇರೋರು ಮಾತ್ರ ತಗೋಬೇಕು ಅಂತಿಲ್ಲ. ದಿಸ್ ಇಸ್ ನಾಟ್ ಓನ್ಲಿ ಫಾರ್ ಅಸ್ತಮಾ ಪೇಷಂಟ್ಸ್. ದಟ್ಸ್ ಅ ರಾಂಗ್ ಪರ್ಸೆಪ್ಷನ್ ಅಮಾಂಗ್ ದ ಪೇಷಂಟ್ಸ್ ದಟ್ ಇದನ್ನ ತಗೊಂಡ್ರೆ ಇದಕ್ಕೆ ಎಡಿಕ್ಟ್ ಆಗ್ಬಿಡ್ತೀವಿ, ಇದನ್ನ ಬಿಡಕ್ಕೆ ಆಗಲ್ಲ. ದೀಸ್ ಆರ್ ಆಲ್ ಮಿತ್ಸ್ ಅಥವಾ ತಪ್ಪು ಗ್ರಹಿಕೆ, ರಾಂಗ್ ಪರ್ಸೆಪ್ಷನ್. ಕರೆಕ್ಟ್ ಅಲ್ಲ ಅದು. ಇಟ್ಸ್ ನಾಟ್ ರೈಟ್ ಥಿಂಗ್. ಸೊ ಅವಶ್ಯಕತೆ ಇದ್ದಾಗ ತಗೊಂಡು ಆಮೇಲೆ ಬಿಟ್ಬಿಡ್ಬಹುದು. ಲೈಫ್ ಲಾಂಗ್ ತಗೋಬೇಕು, ಇದಕ್ಕೆ ಅಡಿಕ್ಟ್ ಆಗ್ಬಿಡ್ತೀವಿ, ಇದಿಲ್ಲದೆ ಹೋದ್ರೆ ಕಾಯಿಲೆನೇ ವಾಸಿ ಆಗಲ್ಲ, ಆ ಥರ ಏನಿಲ್ಲ. ದೋಸ್ ಆರ್ ಆಲ್ ರಾಂಗ್ ಪರ್ಸೆಪ್ಷನ್ಸ್, ನಾಟ್ ಕರೆಕ್ಟ್. ಯಾವಾಗ ಅವಶ್ಯಕತೆ ಇದೆಯೋ ಅದು ತಗೋಬಹುದು. ಅಂಡ್ ದಿಸ್ ಹ್ಯಾಸ್ ಲೆಸ್ ಸೈಡ್ ಎಫೆಕ್ಟ್ಸ್. ಯು ಸಿ, ನಾವು ಮಾತ್ರೆ ನುಂಗಿದ್ರೆ ಅಥವಾ ಇಂಜೆಕ್ಷನ್ಸ್ ತಗೊಂಡಾಗ ಜನರಲಿ ಮಾತ್ರೆ ಮುಖಾಂತರ ತಗೊಂಡಿದ್ದು ಅಥವಾ ಇಂಜೆಕ್ಷನ್ಸ್ ಮುಖಾಂತರ ತಗೊಂಡಿದ್ದು, ಇಟ್ ಹ್ಯಾಸ್ ಟು ರೀಚ್ ದ ಬ್ಲಡ್ ಫಸ್ಟ್ ರಕ್ತಕ್ಕೆ ಹೋಗಿ ರಕ್ತದ ಮುಖಾಂತರ ಅದು ಲಂಗ್ಸ್ ಹೋಗುತ್ತೆ. ಸೊ ಬೇರೆ ಆರ್ಗನ್ಸ್ಗೂ ರೀಚ್ ಆಗುತ್ತೆ ಮೆಡಿಸಿನ್ಸ್. ಅನ್ನೆಸೆಸರಿ ಸೈಡ್ ಎಫೆಕ್ಟ್ಸ್, ಈಗ ಕಿಡ್ನಿಗೆ ಅಥವಾ ಬ್ರೈನ್ಗೆ, ದೋಸ್ ಆರ್ಗನ್ಸ್ ಡಸ್ ನಾಟ್ ರಿಕ್ವೈರ್ ದಟ್ ಮೆಡಿಸಿನ್. ಬಟ್ ದಿಸ್ ಇಸ್ ನಾಟ್ ಲೈಕ್ ದಟ್. ದಿಸ್ ವಿಲ್ ಡೈರೆಕ್ಟ್ಲಿ ರೀಚ್ ದಿ ಲಂಗ್ಸ್, ನಾಟ್ ದಿ ಅದರ್ ಪಾರ್ಟ್ಸ್ ಆಫ್ ದ ಬಾಡಿ. ಬೇರೆ ಅಂಗಗಳನ್ನ ತಲುಪಲ್ಲ ಇದು. ಎಲ್ಲಿ ಕಾಯಿಲೆ ಇದೆಯೋ, ಅವಶ್ಯಕತೆ ಇದೆಯೋ ಅಲ್ಲಿ ಮಾತ್ರ ಹೋಗುತ್ತೆ ಈ ಮೆಡಿಸಿನ್. ಸೊ ಹಾಗಾಗಿ ಸೈಡ್ ಎಫೆಕ್ಟ್ಸ್ ಕಮ್ಮಿ, ರೈಟ್? ಸೊ ಮತ್ತೆ ಎಲ್ಲಿ ಬೇಕಾದ್ರೂ ಕ್ಯಾರಿ ಮಾಡಬಹುದು ಜೋಬಲ್ಲಿ ಇಟ್ಕೊಂಡು. ಸೊ ಲಾಟ್ ಆಫ್ ಬೆನಿಫಿಟ್ಸ್ ವಿತ್ ದಿಸ್. So I hope the resistance for usage will come down after listening to this video and acceptance will increase. Thank you. Namaste.